ಧ್ವಜ ಇಳಿಸಿ ಕೇಸರಿ ಧ್ವಜ ಆರಿಸಿದ್ರು ಅಂತ ಹೇಳಿದ್ರು. ಇದೆಲ್ಲ ಸರಿನಾ? ಇದು ಯಾವ ಧ್ವಜದ ಬಗ್ಗೆ ನೀವು ಹೇಳ್ತಾ ಇದ್ದೀರಿ? ಇವ್ರು ಹೇಳಿರೋದು ಮಾತಾಡ್ತೀರಲ್ಲಿ ಹೋಮ್ ಮಿನಿಸ್ಟರ್, ನೀವು ರೆಕಾರ್ಡ್ ಇದೆ, ಹೀಗೆಲ್ಲ ಹೇಳ್ತಾ ಹೋಗ್ತೀರಿ ನಿಮ್ ದೇಶದಲ್ಲಿ. ರೆಕಾರ್ಡ್ ಬೆಂಕಿ ಹೆಚ್ಚಕ್ ಕಾಯ್ತಿರ್ತಾರೆ ರಾಷ್ಟ್ರದ ಜಿಲ್ಲೆನಲ್ಲಿ ಈಶ್ವರಪ್ಪ ಸರ್ಕಾರಕ್ಕೆ ಅಧಿಕಾರ ನಿಮ್ ಜಿಲ್ಲೆ ಇಳಿಸಿ ಅವರು ಸಾಕ್ಷಿ ಹಾಕ್ಲಿಲ್ಲ. ಅವ್ರು ಹೇಳಿದ್ದು ನಿಮ್ಮ ನಿಮ್ಮ ಜಿಲ್ಲೆ, ನೀವು ಹೋಮ್ ಮಿನಿಸ್ಟರ್ ಆಗಿದ್ದೀರಿ ಸರ್, ಶಿವಕುಮಾರ್ ಹೋಮ್ ಮಿನಿಸ್ಟರ್, ನಾಲ್ಕು ಧ್ವಜವನ್ನು ಇಳಿಸಿ ನೀವು ಅಲ್ಲಿ ನಿಮ್ಮ ಚೇಸಿ ಧ್ವಜ ಆರಿಸಿದ್ದಾರೆ. ಅವ್ರು ಸುಳ್ಳು ಹೇಳಿದಾರ? ಆಗ ನೀವು ಸುಮ್ಮನೆ ಇದ್ದೀರಿ. ಅದ್ರ ಮೇಲೆ ಯಾರ ಮೇಲೆ ಪ್ರಚೋದನೆ? ಕೇಸ್ ಹಾಕಿ, ಜನಕ್ಕೆ ಕೇಸ್ ಹಾಕ್ರಿ. ಅವ್ರು ಹೇಳಿದಾರೆ ಕೇಸ್ ಹಾಕ್ರಿ, ಹಾಕ್ರಿ. ಅರೆಸ್ಟ್ ಮಾಡೋದು ಫಸ್ಟ್. ಇದರಿಂದ ಜನರ ಮಾಡ್ರಿ ಮಾಡಿ ಅಧ್ಯಕ್ಷರೇ, ಅಲ್ಲಿ ಬಾವುಟ ಕೇಸರಿ ಧ್ವಜನ ಆರಿಸ್ತಾರೆ. ಅವ್ರ ಜಿಲ್ಲೆ ಅಲ್ಲಿ ನೀವು ಮಾತಾಡೋದೇ ಇಲ್ಲ. ಹೇಳ್ತೀರಿ ನೀವು ಯಾರ ಮೇಲೆ ತಗೊಂಡಿದ್ದೀರಿ? ಅವ್ರು ಕೇಳಿ ಸುಳ್ಳ್ಯಾಕೆ ಹೇಳಿದ್ರು ಅಂತ.